ಪ್ರೀತಿಯ ವಿದ್ಯಾರ್ಥಿಗಳೇ ನನ್ನ ದೇಶ ನನ್ನ ಜನ ಗದ್ಯದಲ್ಲಿ ನಮ್ಮ ಭಾರತ ದೇಶದ ಬಗ್ಗೆ ಅನೇಕ ವಿಷಯಗಳನ್ನು ತಿಳಿದುಕೊಂಡಿದ್ದೀರಿ ಅಲ್ವಾ ಈಗ ಒಂದು ಚಟುವಟಿಕೆಯನ್ನು ನೋಡೋಣ ವಿದ್ಯಾರ್ಥಿಗಳೇ ಇಲ್ಲಿ ಕೊಟ್ಟಿರುವ ಚಿತ್ರಗಳನ್ನು ಗಮನಿಸಿ ಇವುಗಳನ್ನು ಹೆಸರಿಸಿರಿ ಇದು ನಮ್ಮ ಹೆಮ್ಮೆಯ ರಾಷ್ಟ್ರಧ್ವಜ ಇದು ರಾಷ್ಟ್ರೀಯ ಪ್ರಾಣಿ ಹುಲಿ ರಾಷ್ಟ್ರೀಯ ಲಾಂಛನ ನಾಲ್ಕು ಮುಖಗಳುಳ್ಳ ಸಿಂಹ ರಾಷ್ಟ್ರೀಯ ಹೂವು ಕಮಲ ರಾಷ್ಟ್ರೀಯ ಹಣ್ಣು ಮಾವು ಇದು ನಮ್ಮ ರಾಷ್ಟ್ರ ಪಕ್ಷಿ ನವಿಲು ವಿದ್ಯಾರ್ಥಿಗಳೇ ಎಷ್ಟು ಸುಂದರವಾಗಿದೆ ಅಲ್ವಾ ಈ ಪಕ್ಷಿ ಆದ್ದರಿಂದಲೇ ಇದು ನಮ್ಮ ರಾಷ್ಟ್ರ ಪಕ್ಷಿ ಎಂದು ಆಯ್ಕೆಯಾಗಿದೆ ನಮ್ಮ ರಾಷ್ಟ್ರ ಪಕ್ಷಿಯಾದ ನವಿಲಿನ ಬಗ್ಗೆ ತಮಗೆ ಗೊತ್ತಿರಬಹುದು ಇಂದು ನಾವು ಗದ್ಯಪಾಠ ಮೂರು ನವಿಲು ಇದರಲ್ಲಿ ನವಿಲಿನ ಕುರಿತಾಗಿ ಇನ್ನಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ ಗದ್ಯದ ಓದು ಗದ್ಯಪಾಠ ಮೂರು ನವಿಲು ಜುಳು ಜುಳು ಹರಿಯುವ ನದಿ ಹಚ್ಚ ಹಸಿರಿನ ಮೈದಾನ ಕರಿಮೋಡದ ಅಲೆಗಳು ತಣ್ಣನೆಯ ಗಾಳಿ ಆಕಾಶದಲ್ಲಿ ಬಣ್ಣ ಬಣ್ಣದ ಕಾಮನ ಬಿಲ್ಲು ಜಿನುಗುವ ಸೋನೆ ಮಳೆ ಆಗ ಹಕ್ಕಿಯೊಂದು ರೆಕ್ಕೆ ಬಿಚ್ಚಿ ಕುಣಿಯಲು ಆರಂಭಿಸಿತು ಉದ್ದವಾದ ಗರಿ ಕೆದರಿತು ಅದು ಬಣ್ಣ ಬಣ್ಣದ ಬೀಸಣಿಕೆಯಂತೆ ಕಾಣುತ್ತಿದೆ ಕತ್ತನ್ನು ಹತ್ತ ಇತ್ತ ತಿರುಗಿಸುತ್ತಿದೆ ಅದರ ಗರಿಗಳಲ್ಲಿ ಸಾವಿರಾರು ಕಣ್ಣುಗಳು ಅವು ಫಳ ಫಳ ಹೊಳೆಯುತ್ತಿವೆ ಅದು ತಕ ಎಂದು ಕುಣಿಯುತ್ತಿದೆ ಅದರ ಸುಂದರತೆಯನ್ನು ರಂಗು ರಂಗಿನ ತುರಾಯಿ ಹೆಚ್ಚಿಸಿದೆ ಯಾವುದೇ ಹಕ್ಕಿ ಅದೇ ನವಿಲು ಅಲ್ಲವೇ ಜುಳು ಜುಳು ಹರಿಯುವ ನದಿ ಹಚ್ಚ ಹಸಿರಿನ ಹುಲ್ಲುಗಾವಲು ಕರಿ ಮೋಡದ ಅಲೆಗಳು ತಣ್ಣನೆಯ ಬೀಸುತ್ತಿರುವ ಗಾಳಿ ಆಕಾಶದಲ್ಲಿ ಮೂಡಿದ ಬಣ್ಣ ಬಣ್ಣದ ಕಾಮನಬಿಲ್ಲನ್ನು ನೋಡಿದಾಗ ಮಳೆ ಜಿನುಗುವಾಗ ಒಂದು ಹಕ್ಕಿ ತನ್ನ ಉದ್ದವಾದ ರೆಕ್ಕೆಯನ್ನು ಬಿಚ್ಚಿ ಕುಣಿಯಲು ಆರಂಭಿಸುತ್ತದೆ ಅದರ ಗರಿ ಬಣ್ಣ ಬಣ್ಣದ ಬೀಸಣಿಕೆ ಅಂತ ಕಾಣುತ್ತಿದೆ ನವಿಲಿನ ಗರಿಗಳಲ್ಲಿ ಸಾವಿರಾರು ಕಣ್ಣುಗಳಿದ್ದು ಫಳ ಫಳ ಎಂದು ಹೊಳೆಯುತ್ತವೆ ನವಿಲು ತಕ್ಕ ತೈ ಎಂದು ಕುಣಿಯುತ್ತಿದೆ ಅದರ ತಲೆಯ ಮೇಲಿರುವಂತಹ ಬಣ್ಣ ಬಣ್ಣದ ತುರಾಯಿ ಆ ಪಕ್ಷಿಯ ಸೌಂದರ್ಯವನ್ನು ಇನ್ನಷ್ಟು ಹೆಚ್ಚಿಸಿದೆ ನವಿಲನ್ನು ಮಯೂರ ಸಿಖಿ ಸಹಸ್ರಾಕ್ಷ ಎಂದು ಕರೆಯುತ್ತಾರೆ ನವಿಲು ಗರಿಯಲ್ಲಿ ಹೊಳಪುಳ್ಳ ಕಣ್ಣಿದೆ ಅದು ಹಸಿರು ಮಿಶ್ರಿತ ನೀಲಿ ಬಣ್ಣದಿಂದ ಸಿಂಗಾರಗೊಂಡಿದೆ ಅದರ ಸುತ್ತ ತಾಮ್ರ ಮಿಶ್ರಿತ ಬಂಗಾರ ವರ್ಣದ ಉಂಗುರ ಚಮಕಿಸುತ್ತಿದೆ ಈ ಗರಿಯ ನೋಟ ಮನಸ್ಸನ್ನು ಸೆಳೆಯುತ್ತಿದೆ ಆದ್ದರಿಂದ ನವಿಲನ್ನು ಸಾವಿರ ಕಣ್ಣುಳ್ಳ ಸಹಸ್ರಾಕ್ಷ ಎಂದು ಕರೆಯುತ್ತಾರೆ ನಿಮ್ಮನ್ನ ಮನೆಯಲ್ಲಿ ಪ್ರೀತಿಯಿಂದ ಬೇರೆ ಬೇರೆ ಹೆಸರಿನಿಂದ ಕರೆಯುತ್ತಾರೆ ತಾನೆ ಅದೇ ರೀತಿ ನವಿಲಿಗೂ ಮಯೂರ ಶಿಖಿ ಸಹಸ್ರಾಕ್ಷ ಎಂಬ ಬೇರೆ ಬೇರೆ ಹೆಸರುಗಳಿವೆ ಇದು ಸುಂದರವಾಗಿ ನೃತ್ಯವನ್ನು ಮಾಡುವುದರಿಂದ ಮಯೂರ ಎಂದು ಕರೆಯುತ್ತಾರೆ ತಲೆಯ ಮೇಲೆ ಜುಟ್ಟಿರುವುದರಿಂದ ಇದನ್ನು ಶಿಖಿ ಎಂದು ಕರೆಯುತ್ತಾರೆ ನವಿಲಿನ ಗರಿಗಳಲ್ಲಿ ಸಾವಿರಾರು ಕಣ್ಣುಗಳಿರುವುದರಿಂದ ಸಹಸ್ರಾಕ್ಷ ಎಂದು ಕರೆಯುತ್ತಾರೆ ಇನ್ನು ಗರಿಯಲ್ಲಿ ಮಧ್ಯದಲ್ಲಿ ದಟ್ಟವಾದ ಒಂದು ಹೊಳೆಯುವ ಕಣ್ಣಿದೆ ಆ ಕಣ್ಣು ಹಸಿರು ಮಿಶ್ರಿತ ನೀಲಿ ಬಣ್ಣದಿಂದ ಸಿಂಗಾರಗೊಂಡಿದೆ ಆ ದಟ್ಟವಾದ ಕಣ್ಣಿನ ಸುತ್ತಲೂ ಬಂಗಾರಕ್ಕೆ ತಾಮ್ರವನ್ನ ಮಿಶ್ರಣ ಮಾಡಿದಾಗ ಹಳದಿಯ ಬಣ್ಣ ಬರುತ್ತದೋ ಅಂತಹ ಒಂದು ಬಣ್ಣ ಉಂಗುರದಂತೆ ಸುತ್ತುವರೆದಿದೆ ಈ ಗರಿಯ ನೋಟ ಎಲ್ಲರ ಮನಸ್ಸನ್ನು ಸೆಳೆಯುತ್ತಿದೆ ಸಾವಿರಾರು ಕಣ್ಣುಗಳು ನವಿಲಿನ ಗರಿಗಳಲ್ಲಿ ಇರುವುದರಿಂದ ಇದನ್ನು ಸಾವಿರ ಕಣ್ಣುಳ್ಳ ಸಹಸ್ರಾಕ್ಷ ಎಂದು ಕರೆಯುತ್ತಾರೆ ಕವಿಗಳು ಅದರ ರೂಪ ಲಾವಣ್ಯಕ್ಕೆ ಮನಸೋತಿದ್ದಾರೆ ಅನೇಕರು ಕವಿತೆ ರಚಿಸಿದ್ದಾರೆ ಇದು ಸೌಂದರ್ಯದ ಸಂಕೇತ ಆದ ಕಾರಣವೇ ಇದು ರಾಷ್ಟ್ರಪಕ್ಷಿ ಎಂಬ ಗೌರವ ಹೊಂದಿದೆ ಇದನ್ನು ಹಿಂಸಿಸುವುದು ಕೊಲ್ಲುವುದು ಅಪರಾಧವಾಗಿದೆ ನವಿಲಿನ ರೂಪ ಮತ್ತು ಅದರ ಲಾವಣ್ಯಕ್ಕೆ ಮನಸೋತಂತಹ ಅನೇಕರು ನವಿಲಿನ ಕುರಿತು ಕವಿತೆಗಳನ್ನು ರಚಿಸಿದ್ದಾರೆ ನವಿಲಿನ ಕುರಿತು ಕವಿತೆಗಳನ್ನು ಎಲ್ಲ ಭಾಷೆಗಳಲ್ಲೂ ನಾವು ಕಾಣಬಹುದಾಗಿದೆ ನವಿಲು ಸೌಂದರ್ಯದ ಸಂಕೇತ ಸುಂದರತೆಯ ಒಂದು ಪ್ರತೀಕವಾಗಿದೆ ಎಲ್ಲ ಪಕ್ಷಿಗಳಲ್ಲಿಯೂ ಇದು ಸುಂದರವಾದ ಪಕ್ಷಿಯಾಗಿರುವುದರಿಂದವೇ ಇದನ್ನು ರಾಷ್ಟ್ರ ಪಕ್ಷಿ ಎಂದು ಆರಿಸಲಾಗಿದೆ ನವಿಲನ್ನು ಹಿಂಸಿಸಿದರೆ ಅಥವಾ ಕೊಂದರೆ ಕಾನೂನಿನ ಪ್ರಕಾರ ಶಿಕ್ಷೆಗೆ ಒಳಪಡಬೇಕಾಗುತ್ತದೆ ವಿದ್ಯಾರ್ಥಿಗಳೇ ನವಿಲಿನ ಬಗ್ಗೆ ಇಷ್ಟು ಮಾಹಿತಿ ತಮಗೆ ಅರ್ಥವಾಗಿದೆ ಎಂದುಕೊಳ್ಳುತ್ತೇನೆ ಇನ್ನಷ್ಟು ಮಾಹಿತಿಯನ್ನು ಮುಂದಿನ ಭಾಗದಲ್ಲಿ ನೋಡೋಣ ಧನ್ಯವಾದಗಳು